ಅಪ್ಪ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನಿಮ್ಮ ಹೆಸರು ಉಪಯೋಗಿಸ್ಕೊಂಡು ನಾವು ಬಚಾವಾದ್ವಿ. ಈ ಮನೇಲಿ ಉಳಿಬೇಕು ಅಂದರೆ ನಮಗೆ ಬೇರೆ ಯಾವ ದಾರಿನೂ ಕಾಣಲಿಲ್ಲ ಅಪ್ಪ. ಎಲ್ಲ ಕೊನೆ ಕ್ಷಣದಲ್ಲಿ ಕೈ ತಪ್ಪು ಹೋಗ್ತಿದೆ ಅಂತ ಅನಿಸ್ತಿತ್ತು. ಅದಕ್ಕೆ ಈ ರೀತಿ ಸುಳ್ಳು ಹೇಳಬೇಕಾಯ್ತು. ಇದೆಲ್ಲ ಎಲ್ಲಾದರೂ ಒಂದು ಕಡೆಯಿಂದ ನೀವು ನೋಡ್ತಿರ್ತೀರ. ಆಗ ನನ್ನ ಮಗಳು ಹೀಗೆಲ್ಲ ಮಾಡಿದ್ಲಲ್ಲ ಅಂತ ನೀವು ಬೇಜಾರಾಗಬಾರ್ದಲ್ವಾ ಅಪ್ಪ. ಅದಕ್ಕೆ ನಿಮ್ಮ ಮುಂದೆ ಕ್ಷಮೆ ಕೇಳ್ತಿದ್ದೀನಿ. ಇಷ್ಟು ದಿನ ಈ ಮದುವೆ ನಡಿಬೇಕು ಅಂತ ನೀವು ತುಂಬ ಕಷ್ಟಪಟ್ರಿ, ಆದರೆ ಅದು ಸಾಧ್ಯ ಆಗಲಿಲ್ಲ. ಆದರೆ ಇವತ್ತು ನಿಮ್ಮ ಮಗಳು ಅದನ್ನು ಸಾಧಿಸಿದಾಳೆ. ಹೌದಪ್ಪ, ಸದ್ಯದಲ್ಲಿ ನನ್ನ ಮುತ್ತು ಮಾವನ್ ನಿಶ್ಚಿತಾರ್ಥ ನಡೀತಿದೆ. ಅದು ಮುತ್ತು ಮಾವನ್ ಒಪ್ಪಿಗೆ ಪಡ್ಕೊಂಡು. ಇದೆಲ್ಲ ನೋಡಿ ನಿಮಗೆ ತುಂಬ ಸಂತೋಷ ಆಗ್ತಿರ್ಬೇಕಲ್ವಾಪ್ಪ. ಎಲ್ಲಾದರೂ ಒಂದು ಕಡೆ ನಿಂತು ನೋಡ್ತಿರೋ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗ್ಬೇಕಪ್ಪ. ಮನೇಲಿ ಇಷ್ಟೆಲ್ಲ ಖುಷಿಯಾಗಿದ್ದೀವಿ, ಆದರೆ ಇದನ್ನೆಲ್ಲ ಹಂಚ್ಕೊಳ್ಳೋಕ್ಕೆ ನೀವು ಜೊತೆಗಿಲ್ಲ ಅನ್ನೋ ದುಃಖ ನನಗೆ ಕಾಡ್ತಿದ್ಯಪ್ಪ. ನೀವು ಜೊತೆ ಇದ್ದಿದ್ರೆ ನಾನು ಎಷ್ಟು ಸಂತೋಷ ಪಡ್ತಿದ್ದೆ ಗೊತ್ತಾ. ಮತ್ತೆ ಬಂದ್ಯಾ? ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ. साधूनां